ಆಫೀಸ್ ಗೆ ಹೊರಡೋ ಟೈಮ್ ಅಲ್ಲಿ ಅವರನ್ನ ಮಾತಾಡಿಸಬಾರದು ಜಾಸ್ತಿ ಮತ್ತೆ ಏನು ಕೇಳ್ತಾ ಇರಬಾರದು ಏನಂತಾರೆ ಆಫೀಸ್ ಹೋಗೋ ಟೈಮ್ ನಲ್ಲಿ ನನ್ನ ಹತ್ರನು ಕೂಡ ಬರಬೇಡ ನೀನು ಅಂತ ಹೇಳ್ತಾರೆ ಅಂದ್ರೆ ಅವರು ಬರಿಯೋ ಈ ಗೊತ್ತಾಯ್ತಾ ನಿನಗೆ ಇಷ್ಟ ಮಾಡಬೇಡ ಅಂತ ಹೇಳ್ತೀನಿ ಅಂತ ಹೇಳಿಬಿಟ್ಟು ಅಂತ ಏನಾದರೂ ಕೆಲಸ ಮಾಡ್ತಾ ಇರಬೇಕು ಅಂತ ಫೋಕಸ್ಡ್ ಆಗಿರಬೇಕು ಫೋಕಸ್ಡ್ ಆಗಿಲ್ಲ ಅಂತ ನೋಡಿ ಏನು ಹೇಳ್ದೆ ಆಫೀಸ್ ಹೋಗಬೇಕು ಅಂತಂದ್ರೆ ನಂದಿ ಎಲ್ಲ ಹೆಂಗಾಯ್ತು ಅಡ್ವರ್ಟ್ ಆಯ್ತು ನಿಮ್ದು ಹಾಗೆ ಅಡ್ವರ್ಟ್ ಆಗಬೇಕು ಅಂತ ಹೇಳಿ ನೋಡಿ ಮಳೆ ಬರಲಿ ನೀವು ಆಫೀಸ್ ಗೆ ಹೋಗಬಹುದು ಇವತ್ತು ಮನೆಯಿಂದ ಕೆಲಸ ಮಾಡಬೇಕು ಅಂತ ಹೇಳಿ ಮಳೆ ಬರಲಿ ಅಂತ ಹೇಳಿಬಿಟ್ಟು ಹೇಳಿದ್ರು ಅದಕ್ಕೆ ಜೋರಾಗಿ ಮಳೆ ಬರ್ತಾ ಇದೆ ಅಲ್ಲಿ ನೋಡಿ वेलकम बैक टू माय चैनल फ्रेंड्स इवत्तिन ब्लॉग ना शुरू माड्ता इदिनि इवत्तिन ब्लॉग बेळग्गेने शुरू माड्ता इदिनि एद्देळ्तिद्दंगे ब्लॉग ना स्टार्ट माड्ता इदिनि सो इवत्तिन बेळग्गे ब्लॉग स्टार्ट माडक्के मुंचे नानु यार्यार इवत्तु बर्थडे आचरिसुकुंता इद्दीरा मत्ते वेडिंग आनिवर्सरी आचरिसुत्ता इद्दीरा अवरेल्लरिगूनु नम्म फ्यामिलि कडेयिंद विशेस ना तिळिस्ता इद्दीवि सो इवत्तिंदा ऐड आगता होता याकंद्रे ओब्रू इब्रू विशेस हेळि अंत नमगे कमेंट माड्तारल्ल तुंबा जन हेळ्ता इर्तीरा एल्लरिगूनु ओब्रोब्रिगेने इंडिविजुवल आगि हेळ्लिक्कागल्ल आद्रिंद यार्यारु इवत्तेल्ल बर्थडे मत्ते आनिवर्सरी आचरिसुकुंता इद्दीरा सो अवरेल्लरिगूनु विशेस न तिळिस्ता इद्दीवि फ्रेंड्स बेळगेने व्लॉग स्टार्ट माड्ता इद्दीनि मळे बंदिदे तंपु गाळि बेळगेने अदर फ्रेश एयर अंतने हेळबहुदु सो मत नन फेस इवतु स्वल्प स्वेल अरे थ्री डेस ना फेस स्वेल याके अंतंद्रे बीपी टैबलेट तक मूर् दिन बीपी मात्रे खाली आगिबिट्टितु अंत अंद्रे नम्मिल्ल आपोजिट मेडिकल स्टोर खाली आगिबिट्टितु ನಾನು ಬಿಪಿ ಮಾತ್ರೆ 2 ಡೇಸ್ ತಗೊಂಡಲಿಲ್ಲ ಅಂತ ನನ್ನ ಮುಖ ಈ ರೀತಿ ಆಗಿತ್ತು ನಿನ್ನೆ ತಗೊಂಡೆ ಓ ತಗೋ ಬಂದ್ರು ನಿನ್ನೆ ಹಸ್ಬೆಂಡ್ ಇವಾಗ ರಾತ್ರಿ ಲೈಟ್ ಆಗಿ ಮಳೆ ಬರ್ತಾ ಇದೆ ಸೋ ಬನ್ನಿ ಇವಾಗ ಬೆಳಗ್ಗೆ ಎದ್ದೇಳ್ತಿದ್ದಾಗೆ ನಾನು ಏನು ಮಾಡ್ತೀನಿ ಅಂದ್ರೆ ಫಸ್ಟ್ फेस वाश ಮಾಡ್ಕೊಳ್ತೀನಿ फेस वाश ಅಂದ್ರೆ ಕಡಲೆ ಹಿಟ್ಟಿಲ್ಲೇ ಇಟ್ಟಿರ್ತೀನಿ ನಾನು ಯಾವಾಗಲೂನು ನೋಡಿ ಬಟ್ಲಲ್ಲೇ ಕಡಲೆ ಹಿಟ್ಟಿರುತ್ತೆ ಸೋ ಬಂದ ಒಂದ ಸಾರಿ फेस वाश ಮಾಡ್ಕೊಳ್ತೀನಿ ಆಗ್ಲೇ ಅಲ್ವಾ ಫ್ರೆಶ್ ಅಂತ ಅನ್ಸೋದು ಬೆಳಗ್ಗೆ ಫೇಸ್ ವಾಶ್ ಮಾಡ್ಕೊಂಡು ಬ್ರಷ್ ಮಾಡ್ಕೊಂಡು ಫಸ್ಟ್ನೇ ಕೆಲಸನೇ ಇದು ಒಂದೊಂದು ಟೈಮ್ ಎದ್ದಾಳಕ್ಕೆ ಆಗ್ತಾರಲ್ಲ ಕಣ್ಣೆಲ್ಲ ಚುಚ್ಚಿದಾಗ ಆಗ್ತಾ ಇರುತ್ತೆ ರೂಮ್ ಲೈಟ್ ಆಫ್ ಮಾಡಿಲ್ಲ ಕಣ್ಣೆಲ್ಲ ಚುಚ್ಚೋ ತರ ಆಗ್ತಾ ಇರುತ್ತೆ ಎದ್ದಾಳಕ್ಕೆ ಆಗಲ್ಲ ಯಾಕಂದ್ರೆ ನೈಟ್ ಟೈಮ್ ಸ್ವಲ್ಪ ಮಲಗೋದು ಲೇಟ್ ಆಗಿಬಿಡುತ್ತೆ ಸೊ ನಿನ್ನೆ ಏನೇನು ಮಾಡಿದೆ ಅಂತ ಒಂದ್ಸರಿ ತೋರಿಸ್ತೀನಿ ನೈಟ್ ಹೇಗಿತ್ತು ಇವತ್ತು ಮಂಡೆ ಬ್ಲಾಗ್ ಆಗಿರೋದ್ರಿಂದ ನಿನ್ನೆ ಸಂಡೆ ಎಲ್ಲ ಹೇಗೆ ನಾನು ಕ್ಲೀನ್ ಮಾಡಿಟ್ಟಿದ್ದೀನಿ ಅನ್ನೋದು ಒಂದು ರೌಂಡ್ ತೋರಿಸ್ತೀನಿ ಫ್ರೆಂಡ್ಸ್ ನೋಡಬಹುದು ನಿನ್ನೆ ಎಲ್ಲ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಈ ತರ ಇಟ್ಟಿದ್ದೆ ಮತ್ತೆ ಚಿಮ್ನಿದು ಕೂಡ ಅಷ್ಟೇ ಇದು ನಿನ್ನೆ ನೈಟ್ ಏನೇ ಎಲ್ಲ ಕ್ಲೀನ್ ಮಾಡಿ ತುಂಬಾ ಆಯಿಲ್ ಆಯಿಲ್ ತರ ಆಗಿತ್ತು ಅದೆಲ್ಲ ನೀಟಾಗಿ ಉಜ್ಜಿ ವಾರಕ್ಕೊಂದ್ಸರಿ ಅದನ್ನ ತೆಗೆದು ಕ್ಲೀನ್ ಮಾಡ್ತಾ ಇರ್ತೀನಿ ಈ ರೀತಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ ರಾತ್ರಿ ಈ ರೀತಿ ಕುಕ್ಕರಲ್ಲಿ ರೈಸ್ ತೆಗೆದಿಟ್ಟಿದ್ದೆ ಹಸ್ಬೆಂಡ್ ಬೆಳಗ್ಗೆ ಎದ್ದಿದ ತಕ್ಷಣನೇ ರೈಸ್ನ ತೊಳೆದು ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದಾರೆ ಅಂದರೆ ರೊಟ್ಟಿ ಮಾಡೋಣ ಅಂತ ಹೇಳ್ಕೊಂಡು ಅದನ್ನು ತೆಗೆದಿಟ್ಟಿದ್ದಾರೆ
ಸ್ಟೌಗಳು ಅಷ್ಟೇ, ಸ್ಟೌ ಎಲ್ಲ ನಿನ್ನೆ ಇದೆಲ್ಲ ತೊಳ್ದು ಇಟ್ಟಿದ್ದೆ. ಇವಾಗ ಹಸ್ಬೆಂಡ್ ಬಿಸಿನೀರು ಕಾಯಿಸಿದ್ದಾರೆ, ಹಸ್ಬೆಂಡ್ ಇಲ್ಲ ಎಲ್ಲ ವಾಕ್ ಹೋಗಿದ್ದಾರೆ. ನಿನ್ನೆ ನೈಟ್ ಈ ರೀತಿ ಕ್ಲೀನ್ ಮಾಡಿಟ್ಟಿದ್ದೆ. ಇವಾಗ ಪಾತ್ರೆ ಎಲ್ಲ ನೀರು ಇವಾಗ ಸೋರಿದೆ, ಅದನ್ನೆಲ್ಲ ಇವಾಗ ತೆಗೆದು ಜೋಡಿಸ್ಬಿಡ್ತೀನಿ ಅಷ್ಟೇ. ನೆಕ್ಸ್ಟ್ ಬಿಸಿನೀರು ಕುಡಿತೀನಿ. ಫಸ್ಟು ಬಿಸಿನೀರು, ಜೀರಿಗೆ ನೀರು ಏನು ಹಸ್ಬೆಂಡ್ ಮಾಡಿಟ್ಟಿರ್ತಾರೆ ಅದನ್ನ ನಾನು ಇವಾಗ ಕುಡಿತೀನಿ. ಮಕ್ಕಳಾರು ಇಲ್ಲ, ಮಕ್ಕಳೆಲ್ಲ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ. ಈ ರೀತಿ ಇರತ್ತೆ ನಮ್ಮನೆ ನೋಡಿ, ಮಕ್ಕಳಿಲ್ಲ ಯಾರು ಇಲ್ಲ, ಆಟ ಆಡ್ಲಿಕ್ಕೆ ಹೋಗಿದ್ದಾರೆ. ಇನ್ನು ಸಂಡೇ ಅಂತ ಹೇಳಿದ್ಮೇಲೆ ತಲೆಗೆ ಎಣ್ಣೆ ಹಚ್ಕೋಬೇಕು, ತಲೆ ತುಂಬ ಎಣ್ಣೆ ಹಚ್ಕೋಬೇಕು. ಮತ್ತೆ ನಂತರ ಯಾರು ಪ್ಲೀಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಅಂದರೆ ಟ್ಯಾಬ್ಲೆಟ್ನ ಡಿಲೇ ಮಾಡಬೇಡಿ. ಎರಡು ದಿನ ಮೂರು ದಿನ ಆ ಥರ ಒಂದಿನ ಎಕ್ಸ್ಕ್ಯೂಸ್ ಇರುತ್ತೆ, ಎರಡು ದಿನ ಮೂರು ದಿನ ಅಂತ ಯಾವುದೇ ಕಾರಣಕ್ಕೂ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದರಲ್ಲಿ ಎಕ್ಸ್ಪೆಷಲಿ ಐ ಬಿ ಪಿ ಇರೋರು, ಬೇರೆ ಥರ ಶುಗರ್ ಏನಾದರೂ ಸರಿ ನೀವು ಅಳತೆ ಮಾಡೋಕ್ಕೆ ಹೋಗ್ಬೇಡಿ. ಸೊ ಏನೋ ಸೌಂಡ್ ಅನ್ಕೊಂಡು ಬಂದೆ, ಒಂಚೂರು ಸೌಂಡ್ ಆದ್ರೂ ಮಾಡ್ಬೇಕು ತಾನೆ, ನಾನು ಶಾಕ್ ಅದಾಯ್ತು. ಓಕೆ ಬನ್ನಿ, ಇವಾಗ ಕಾಫಿಗೆ ಇಡ್ತೀನಿ. ಫಸ್ಟು ಹಸ್ಬೆಂಡ್ ವಾಕಿಂಗಿಂದ ಬರೋಷ್ಟೊತ್ತಿಗೆ ಕಾಫಿ ಮಾಡಿಡಬೇಕು. ಸೊ ಇವಾಗ ಕಾಫಿ ಮಾಡಿಬಿಡ್ತೀನಿ. ಹಾಲ ನನ್ನ ತಮ್ಮ ನೋಡಿ, ಈ ರೀತಿ ಇಡುವಂತ ಪ್ಲಾನ್ ಇದು ಪಾಟ್ಗಳನ್ನ ಆಗ್ಲೇ ರೆಡಿ ಮಾಡಿ ಇಟ್ಟಿದ್ದಾನೆ. ಇನ್ನು ಪ್ಲಾಂಟ್ಸೇ ಹಾಕಿಲ್ಲ, ಆಗ್ಲೇ ಪಾಟ್ಗಳನ್ನ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದಾನೆ. ನಿನ್ನೆ ಶುಂಠಿ ತಂದಿದ್ದೆ, ಆಗ ಶುಂಠಿ ಪ್ರೈಸ್ ಕಮ್ಮಿ ಆಗಿದೆ, 40 ರೂಪಾಯಿ ಕೆ ಜಿ ಆಗಿದೆ. ಒಂದು 1/2 ಕೆ ಜಿ ಶುಂಠಿ ತಂದಿದ್ದೆ. ಈರುಳ್ಳಿ ಪ್ರೈಸ್ ಮಾತ್ರ ಜಾಸ್ತಿ ಆಗಿಬಿಟ್ಟಿದೆ, 70 ರೂಪಾಯಿ ಕೆ ಜಿ. ಈ ಥರ ಜೋಡಿಸಿ ಇಟ್ಟಿದ್ದಾನೆ, ಈ ಥರ ಇಡು ಅಕ್ಕ ಅಂತ. ಫ್ರೆಂಡ್ಸ್ ಮತ್ತೆ ಆನೆಗಳು, ಲಾಸ್ಟ್ ಟೈಮ್ ನಾನು ವರ್ಮಲಕ್ಷ್ಮಿ ಹಬ್ಬಕ್ಕೆ ಗಣೇಶ ಹಬ್ಬಕ್ಕೆಲ್ಲ ಆನೆಗಳಿಟ್ಟಿದ್ದೆ. ನಾನು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಇದು ನಾ ತಂದ್ಬಿಟ್ಟು ಹಸ್ಬೆಂಡ್ ಇಲ್ಲಿ ಇಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಇಡು, ಇಲ್ಲಿ ಇಲ್ಲೇ ಇಡು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಇವಾಗ ನಮ್ಮ ಹೀರೋಸ್ ಇಬ್ರು ಆಟ ಆಡ್ಕೊಂಡು ಇವಾಗ ಬರ್ತಾ ಇದಾರೆ. ಎಷ್ಟೊತ್ತಿಗೆ ಎದ್ದೋಗಿದ್ರಿ? 5:00 ಇದೆಲ್ಲ ಸುಳ್ಳು. ಫಸ್ಟ್ ದಾರ ಒಳಗಡೆ ಹಾಕೋ. 4:30 ಏನಕ್ಕೆ ಎದ್ದಿದ್ದು? ಋಷಿ ಅಲ್ಲ ನಾನು. 4:30 ಅಂತೆ, ಸುಳ್ಳು ಸುಳ್ಳು ಫೋರ್ ಇಶಿ. ನನ್ ಫೇವ್ರೆಟ್ ಲೋಟ ಹೊಡೆದೋಯ್ತು, ಆಲ್ ಟೈಮ್ ಫೇವ್ರೆಟ್ ಎಲ್ಲ ತಂದಿಟ್ಟಿದ್ದೆ. ನಿನ್ನೆ ಪಾತ್ರೆ ತೊಳ್ಬಿಟ್ಟು ಅಲ್ಲಿಟ್ಟಿದ್ದೆ, ಎಲ್ಲ ದಡವಾರ ಅಂತ ಬೀಳ್ತು, ಎಲ್ಲ ಪೀಸ್ ಎರಡ್ ಲೋಟ ಪೀಸ್ ಆಗೆಲ್ಲ ಹೊಡೆದೋಯ್ತು. ಲೋಟ ಒಂದ್ ತಟ್ಟೆ ಎಲ್ಲ ಹೊಡೆದೋಯ್ತು. ಇನ್ನೊಂದ್ ಟೈಮ್ ಮೊನ್ನೆ ಏನೋ ಮಾಡಕ್ ಹೋದೆ, ಅವಾಗ ಒಂದ್ ಹೊಡೆದೋಯ್ತು.
ಹಿಂಗೆ ನನ್ನ ಕೈಯಿಂದ ಬೀಳ್ತಾನೆ ಇರ್ತೇನೆ, ನಾನು ತರ್ತಾನೆ ಇರ್ತೀನಿ, ಎತ್ತಾಕ್ತಾನೆ ಇರ್ತೀನಿ, ಹೊಡೆದೋಗ್ತಾನೆ ಇರತ್ತೆ. ಇವಾಗ ಎಲ್ಲರೂ ಬಂದು ಓಪನ್ ಮಾಡಿಚಿನಿ. ನೈಟ್ ಏನಾದರೂ ಕ್ರಿಕೆಟ್ ನೋಡಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಒಂದ್ಸರಿ ಎದ್ದು ಈ ರೀತಿ ಕಾಫಿ ಕುಡಿತಾ ಹೈಲೈಟ್ಸ್ ನೋಡ್ತಾರೆ. ಮಳೆ ಬರ್ತಾ ಇರೋದಕ್ಕೆ ಬಟ್ಟೆ ಒಣಗಲ್ಲ ಇವತ್ತು, ಯಾಕೋ ಬೆಳಗ್ಗೆ ಬೇಗ ಮಳೆ ಸ್ಟಾರ್ಟ್ ಆಗಿದೆ. ಬಾದಾಮ್ ಹಾಲ್ ಹಸ್ಬೆಂಡ್ಗು ನಂಗೆ ಬಾದಾಮ್ ಹಾಲ್, ಮಕ್ಕಳು ಬೇಗನೆ ಬೆಳಗ್ಗೆನೆ ಎದ್ದಿದಾರಲ್ಲ ಸೊ ಟೀ ಕುಡಿತೀನಿ ಅಂದರು. ಆ್ಯಕ್ಚುಲಿ ಬೆಳಗ್ಗೆನೆ ಟೀ ಕುಡಿಬಾರ್ದು, ರಿಷಿಕ್ ಟೀ ಅಂದರೆ ಇಷ್ಟ, ಅದರಿಂದ ಟೀನೇ ಮಾಡುವಂತ ಓಕೆ ಅಂತ. ಇನ್ನೂ ಕೆಲವರು ಹೇಳ್ತಾಯಿದ್ರಿ ನಿಮ್ಮದು ದಿನಚರಿನೇ ಮಾಡ್ತೀರಾ ವಿಡಿಯೋ ಅಂತ. ಎಲ್ರಿಗೂ ಇಷ್ಟ ಆಗುತ್ತೆ ದಿನಚರಿ, ಅಪರೂಪ ಕೆಲವ್ರಿಗೆ ಮಾತ್ರ ದಿನಚರಿ ಇಷ್ಟ ಆಗೋದಿಲ್ಲ. ಮತ್ತು ಡೈಲಿ ಬ್ಲಾಗ್ಸಲ್ಲಿ ದಿನಚರಿ ತೋರಿಸ್ದಲ್ಲಿ ನೀರು ತೋರಿಸೋಕ್ಕಾಗತ್ತೆ, ಅಡುಗೆ ಇರುತ್ತೆ, ಅದರಲ್ಲೂ ಮನೆ ಒಳಗಡೆಯೇ ಇವಾಗ ಇರಬೇಕಾಗಿರೋ ಪರಿಸ್ಥಿತಿ, ಜಾಸ್ತಿ ಹೊರಗಡೆನೂ ಹೋಗೋಕ್ಕಾಗಲ್ಲ. ಹಾಗಿರುವಾಗ ಡೇ ಲೈಫ್ ನಂದು ಹೀಗಿರುತ್ತೆ, ನನ್ನ ಲೈಫ್ ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದು. ದಿನಚರಿ ಅಂದರೆ ಹೀಗೆ ಇರುತ್ತೆ. ಮತ್ತು ಕಂಟೆಂಟ್ ಅಂತ ಕೇಳ್ತೀರಾ, ಡೇ ಬ್ಲಾಗ್ಸಲ್ಲಿ ಡೈಲಿ ಬ್ಲಾಗ್ಸಲ್ಲಿ ಕಂಟೆಂಟ್ ಅಂತ ನಾನು ಡೈಲಿ ಕಂಟೆಂಟ್ ಹುಡ್ಕೋಕ್ಕಾಗತ್ತಾ ಹೇಳಿ, ಖಂಡಿತ ನಿಮಗೇನಾದ್ರೂ ಈ ರೀತಿ ಕಂಟೆಂಟ್ ಬೇಕು ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ, ನಾನು ಅದೇ ರೀತಿ ಕಂಟೆಂಟ್ ಇಟ್ಕೊಂಡು ಬ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್ ಇವಾಗ ಬೀಟ್ರೋಟ್ ಪಲ್ಯ ಮಾಡೋಣ ರೊಟ್ಟಿ ಜೊತೆಗೆ ಅಂತ ಬೀಟ್ರೋಟ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಮಸಾಲೆಗೆ ಒಂದು ಅರ್ಧ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಇದಿಷ್ಟು ಹಾಕ್ತಾ ಇದ್ದೀನಿ. ಮತ್ತು ಒಂದು 3 ಸ್ಪೂನಷ್ಟು ಕಾಯಿ ತುರಿ, 1.5 ಸ್ಪೂನಷ್ಟು ಸಾಂಬಾರ್ ಪೌಡರ್. ಇದು ಚಕ್ಕೆ ಲವಂಗ ಬೇಕಿದ್ರೆ ಹಾಕ್ಬೋದು, ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಬಿಡ್ತೀನಿ, ಚಕ್ಕೆ ಲವಂಗ ಹಾಕಲ್ಲ. ಇವಾಗ ಇದಿಷ್ಟು ಪೇಸ್ಟ್ ಮಾಡ್ಕೊಡ್ತೀನಿ. ಇದಕ್ಕೆ ಒಂದು ಚಿಕ್ಕ ಟೊಮೊಟೊ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್ ಇವಾಗ ಅಕ್ಕಿನೂ ಕೂಡ ನೆಂದಿದೆ, ಇವಾಗ ಇದನ್ನು ಕೂಡ ರುಬ್ಬಿಡ್ತೀನಿ ರೊಟ್ಟಿಗೆ ಇಟ್ಟು. ಇವಾಗ ಇದಕ್ಕೆ ರೈಸ್ ಹಾಕ್ತಾ ಇದ್ದೀನಿ. ಇದು ರೈಸ್ ಅಂದರೆ ಅನ್ನನ ನೀವು ಎಷ್ಟು ಹಾಕ್ತೀರಾ ಅಷ್ಟು ರೊಟ್ಟಿ ಮೆತ್ತಗೆ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಅಂದರೆ ವಯಸ್ಸಾದವ್ರ ಮನೆಯಲ್ಲಿ ಏನು ಇತ್ತು ಅಂದರೆ ಅವ್ರಿಗೆ ಆಗಲೇ ಅಲ್ಲೆಲ್ಲ ಅಲ್ಲಾಡ್ತಾ ಇರುತ್ತೆ, ಅವ್ರಿಗೆ ತಿನ್ನೋಕ್ಕಾಗಲ್ಲ ಅಲ್ವಾ. ಇದು ಕ್ರಿಸ್ಪಿಯಾಗಿ ಬರುತ್ತೆ ರೊಟ್ಟಿ. ಆಗಿದ್ದಾಗ ಏನು ಮಾಡಿ ಅಂದರೆ ಇದನ್ನ ಅನ್ನನ ಜಾಸ್ತಿ ಹಾಕ್ಬಿಟ್ಟು ಮಾಡ್ತು ಅಂತಂದರೆ ಅವಾಗ ಮೆತ್ತಗೆ ಬರುತ್ತೆ ರೊಟ್ಟಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಹಿಟ್ಟನ್ನ ಈ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೀಟ್ರೋಟ್ ಪಲ್ಯಕ್ಕೆ ಮಸಾಲೆ ಮತ್ತು ಬೀಟ್ರೋಟ್ ಸಣ್ಣ ಕಟ್ ಮಾಡಿದ್ದೀನಿ ಬೀಟ್ರೋಟ್ನ. ಇದ್ರ ಜೊತೆಗೆ ನನಗೆ ಆಲ್ ಟೈಮ್ ಫೇವ್ರೇಟ್ ಅಂತಂದರೆ ಇದ್ರ ಜೊತೆ ಕಾಂಬಿನೇಷನ್ ಹಸಿ ಅವರೆಕಾಯಿ ಇಷ್ಟ. ಇವಾಗ ಹಸಿ ಅವರೆಕಾಯಿ ಇಲ್ಲ, ಕಡಲೆಕಾಳು ಹಾಕಿದ್ರು ಚೆನ್ನಾಗಿರುತ್ತೆ. ಆದರೆ ಕಡಲೆಕಾಳು ಹೆವಿ, ಮೊನ್ನೆ ಕಡಲೆಕಾಳು ಸಾಂಬಾರು ಮಾಡಿದ್ರಿಂದ ಮತ್ತೆ ಕಡಲೆಕಾಳು ಹಾಕಿದ್ರೆ ತಿನ್ನಲ್ಲ ಹಸ್ಬೆಂಡ್. ಆದ್ದರಿಂದ ಪ್ಲೈನ್ ಆಗೇ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಡಲೆಕಾಳು ಹಾಕ್ಬೋದು, ಚೆನ್ನಾಗಿರುತ್ತೆ. ಮತ್ತು ಕಡಲೆ ಬೇಳೆ ಕೂಡ ಒಗ್ಗರಣೆ ಹಾಕ್ಬಿಟ್ಟು ಪಲ್ಯ ಮಾಡ್ಬೋದು, ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ಗೆ 1-2 ಸ್ಪೂನಷ್ಟು ಎಣ್ಣೆ, 1.5 ಸ್ಪೂನಷ್ಟು ಸಾಸಿವೆ, 1/4 ಕರಿಬೇವು ಮತ್ತು ಈರುಳ್ಳಿನ ಒಗ್ಗರಣೆ ಹಾಕ್ತೀನಿ. ಎಲ್ಲ ಫ್ರೈ ಆದಮೇಲೆ ಬೀಟ್ರೂಟ್ ಕಟ್ ಮಾಡ್ಕೊಂಡಿರೋದು ಹಾಕ್ತಾ ಇದ್ದೀನಿ.
ಇದಕ್ಕೆ ರುಚಿ ತಕ್ಕಷ್ಟು ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಮಸಾಲೆ ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೋಣ. ನಾನಿವಾಗ ಈಗ ಈ ಇಷ್ಟ ಹಾಕಿ ನೀರು ಈ ಕನ್ಸಿಸ್ಟೆನ್ಸಿಗೆ ಗ್ರೇವಿ ತರ ಮಾಡಿದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡ್ಬಿಡ್ತೀನಿ. ಒಂದ್ರಿಂದ ಎರಡು ವಿಷಲ್ ಅಷ್ಟೇ. ಇವಾಗ ಈ ಕಾಯಿ ತುರಿನ ಬೌಲಲ್ಲಿ ಹಾಕಿ ಎತ್ತಿಡ್ತೀನಿ. ಫ್ರೆಂಡ್ಸ್, ಇವಾಗ ಹಸ್ಬೆಂಡ್ಗೆ ಮಧ್ಯಾಹ್ನ ಊಟಕ್ಕೆ ಅಂತ ಚಪಾತಿ ಕಲಸಿಟ್ಟಿದ್ದೀನಿ. ಸ್ವಲ್ಪನೇ ಒಂದು ಮೂರು ಚಪಾತಿ ಆಗೋರಂತ ಥರ ಹಿಟ್ಟು ಕಲಸಿಟ್ಟಿದ್ದೀನಿ. ಮತ್ತು ಪಲ್ಯನೂ ಕೂಡ ರೆಡಿ ಆಗಿದೆ. ವಾವ್, ಸೂಪರ್ ಅಲ್ಲ. ನನ್ನ ಫೇವ್ರೆಟ್ ಬೀಟ್ರೋಟ್ ಪಲ್ಯ ಹೇಳಿದಾಗೆ ಹಸಿ ಅವರೆಕಾಳು ಹಾಕಿದ್ರೆ ಇನ್ನೂ ಫೇವ್ರೇಟ್. ಓಕೆ, ಇವಾಗ ಪಲ್ಯ ರೆಡಿಯಾಗಿದೆ. ಬೇಕಂದರೆ ಇನ್ನೊಂದೆರಡು ಕುದಿ ಕುದಿಸ್ಬೋದು. ಅಂದರೆ ಇನ್ನೊಂದೆರಡು ಸ್ವಲ್ಪ ಒಂದು ನಿಮಿಷ ಎರಡು ನಿಮಿಷ ಬೇಯಲಿಕ್ಕೆ ಹಾಗೆ ಬಿಡ್ಬೋದು. ಅಂದರೆ ಕುಸಪ್ಪೆ ಕರೆಕ್ಟಾಗಿದೆಯಾ ಏನು ಎತ್ತ ಅಂತೆಲ್ಲ. ಓಕೆ, ಸಾಕಷ್ಟು ಬೀಟ್ರೋಟ್ ಪಲ್ಯನ ಹೆಣ್ಮಕ್ಳು ತಿಂದರೆ ಒಳ್ಳೆಯದು. ಏನಕ್ಕೆ ಅಂತ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ರಕ್ತನ ವೃದ್ಧಿ ಮಾಡುತ್ತೆ, ಉತ್ಪತ್ತಿ ಮಾಡುತ್ತೆ ಬೀಟ್ರೋಟ್ ತಿನ್ನೋದ್ರಿಂದ. ಎಸ್ಪೆಷಲಿ ಬಾಣಂತಿ ಹೆಣ್ಮಕ್ಳು ಜಾಸ್ತಿ ಬೀಟ್ರೋಟ್ ಪಲ್ಯನ ತಿನ್ನಿ. ನಾನು ಜಾಸ್ತಿ ಬೀಟ್ರೋಟ್ ಪಲ್ಯನ ರಕ್ಷಿತ್ ಬಾಣಂತನದಲ್ಲಿ ಅಮ್ಮ ನನಗೆ ಒಂದಿನ ಬಿಟ್ಟು ಒಂದಿನ, ಇಲ್ಲಾಂತಂದ್ರೆ ಡೈಲಿ ಮಾರ್ನಿಂಗ್ ಒಂದೊಂದೇ ಬೀಟ್ರೋಟ್ನ ಕಟ್ ಮಾಡಿಬಿಟ್ಟು, ಇಲ್ಲ ಒಂದಿನ ತುರಿದ್ಬಿಟ್ಟು ಮಾಡ್ಕೊಳ್ಳೋರು ಪಲ್ಯ ಒಗ್ಗರಣೆ ಮಾಡಿಬಿಟ್ಟು. ಇಲ್ಲಾಂತಂದ್ರೆ ಈ ರೀತಿ ಗೊಜ್ಜು ಅಂದರೆ ಕಾಳೆಲ್ಲ ಏನು ಹಾಕ್ತಾರಲ್ಲ ಮಕ್ಕಳಿಗೆ ಆ ಟೈಮ್ನಲ್ಲಿ, ಕಾಳೆಲ್ಲ ಹಾಕ್ಬಾರ್ದು ಎಳೆ ಮಕ್ಕಳು ಅಂದ್ಬಿಟ್ಟು. ಬರೀ ಈ ರೀತಿ ಇವಾಗ ನಾನು ಮಾಡಿದ್ದೀನಲ್ಲ ಇದೇ ಥರ ಮಾಡಿಕೊಡೋರು. ತುಂಬ ಇಷ್ಟ ನನಗೆ, ನಾನು ಅನ್ನಕ್ಕೆ ಕಲಿಸ್ಕೊಂಡು ತಿಂದ್ಬಿಡ್ತಾ ಇದ್ದೆ. ಹಾಗೆ ಆದಷ್ಟು ಹೆಣ್ಮಕ್ಳು ಇದರ ಬೀಟ್ರೋಟ್ನ ತಿಂದರೆ ಒಳ್ಳೆಯದು. ಪಲ್ಯ ರೆಡಿ ಆಗಿದೆ, ನಾನು ರೊಟ್ಟಿ ಹಾಕ್ಬಿಡ್ತೀನಿ. ಹಸ್ಬೆಂಡ್ ನಾನು ಇದನ್ನ ವಿತಿನ್ ಹತ್ತು ನಿಮಿಷದಲ್ಲಿ ಇದು ರೆಡಿ ಆಗಿದ್ದು. ಹಸ್ಬೆಂಡ್ ಶೇವ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಆಗಲೇ ಬಂದು ರೆಡಿ ಆಗ್ತಾ ಇದ್ದಾರೆ. ನಂದು ಆಗಲೇ ತಿಂಡಿ ಎಲ್ಲ ರೆಡಿ. ಇವಾಗ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಟ್ಬಿಡ್ತೀನಿ. ರೊಟ್ಟಿ ಹಾಕ್ಕೊಟ್ಟು ಅವರು ತಿಂಡಿ ತಿಂತಿದ್ದಂಗೆ ನಾನು ಇವಾಗ ಚಪಾತಿನೂ ಕೂಡ ಮಾಡಿಕೊಟ್ಬಿಡ್ತೀನಿ. ಇವತ್ತು ಹೊಸ ತವ ಮೇಲೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಐರನ್ ತವ ಮೇಲೆ ಮಾಡ್ತಾ ಇದ್ದೆ, ಇವತ್ತು ಈ ತವ ಮೇಲೆ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಕೂಡ. ಒಂದ್ ರೊಟ್ಟಿಲೇ ಗೊತ್ತಾಗುತ್ತೆ ಚೆನ್ನಾಗಿ ಬರ್ತಿದ್ಯೋ ಇಲ್ವೋ ಅಂತ. ಚೆನ್ನಾಗಿ ಬರಲಿ ಅಂದ್ರೆ ಮಾಮೂಲಿ ಐರನ್ ತವ ಇಡ್ತೀನಿ. Thank you.
ಸೂಪರ್ ಆಗಿ ಬರ್ತಾ ಇದೆ. ಐರನ್ ತವ ಇದು ಆಕ್ಚುಲಿ ನಾನ್ ಸ್ಟಿಕ್ ತವ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ನಾನ್ ಸ್ಟಿಕ್ ತವ ಅಲ್ಲ. ನೋಡಿ ತುಂಬಾ ಸಾಫ್ಟ್ ಆಗಿ ಬಂದಿದೆ, ದೋಸೆ ತರಾನೇ ಇದೆ ಸೇಮು. ಫಸ್ಟ್ ಇಲ್ಲಿ ರೊಟ್ಟಿ ಹಾಕ್ಬಿಡ್ತೀನಿ. ಫ್ರೆಂಡ್ಸ್ ಸೂಪರ್ ಆಗಿ ಬರ್ತಾ ಇದೆ ರೊಟ್ಟಿ, ಆರಾಮಾಗಿ ನೀವು ಈ ತವನ ಬೈ ಮಾಡ್ಬೋದು. ಹೇಗಿದೆ ಸರ್? ಇಲ್ಲಿ ನೋಡಿ ಒಬ್ರು ಸಾಹೇಬ್ರು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದಾರೆ. ಚಾರ್ಜಿಂಗ್ ಹಾಕೊಂಡು ಮಾಡ್ತಾರ? ಇಲ್ಲಿ ಇನ್ನೊಬ್ರು ಸಾಹೇಬ್ರು ಇಲ್ಲಿ ನಮ್ ಭಾರತಕ್ಕೆ ಇದೆ ಜಮ್ಮು ಕಾಶ್ಮೀರನೇ ಇಲ್ಲ. 1797 ಆಪಲ್. ಕ್ಲಾಸ್ ಅಟೆಂಡ್ ಮಾಡ್ತಾ ಇದಾರೆ. ಇವಾಗ ಪಟ ಪಟ ಅಂತ ಚಪಾತಿ ಮಾಡ್ಕೊಟ್ಬಿಡ್ತೀನಿ. ದೋಸೆ ಅಂದ್ರೆ ರೊಟ್ಟಿ ಹಾಕಾದ್ಮೇಲೆ ಸೂಪರ್. ನಾವುಗಳು ತಿನ್ಬೇಕಂದ್ರೆ ಈ ರೀತಿ ಕ್ರಿಸ್ಪಿಯಾಗಿ ಮಾಡ್ಕೊಂಡು ತಿನ್ಬಹುದು. ಸ್ವಲ್ಪ ಏಜ್ ಆದವ್ರಿಗೆ ಅಂತಂದ್ರೆ ಫಸ್ಟಿಗೆ ಎರಡು ದೋಸೆ ರೊಟ್ಟಿ ಮಾಡಿದ್ನಲ್ಲ ಆ ರೀತಿ ಮಾಡ್ಕೊಡ್ಬೋದು. ನನ್ನ ತಮ್ಮನ ಫೇವ್ರೇಟ್, ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸ್ ಮುಗಿತಿದ್ದಂಗೆ ಬಂದು ಹಾಕೊಂಡು ತಿಂತಾ ಇದ್ದಾನೆ. ಹೇಗಿದೆ ಚಿನಿ? ಸೂಪರ. ಫ್ರೆಂಡ್ಸ್ ನೋಡಿ, ಹಸ್ಬೆಂಡ್ ಇನ್ನು ಹೋಗೇ ಇಲ್ಲ ಆಫೀಸ್ಗೆ, ಕೂತಿದ್ದಾರೆ. ಅಂದ್ರೆ ಸ್ವಲ್ಪ ಮಳೆ ಬರ್ತಾ ಇದೆ ಅಲ್ವಾ, ಸ್ವಲ್ಪ ಮಳೆ ಕಮ್ಮಿ ಆಗ್ಲಿ ಅಂತ. ಅವ್ರಿಗೆ ಹೆಂಗೆ ಅಂದ್ರೆ ಆಫೀಸಿಗೆ ಹೊರಡೋ ಟೈಮಲ್ಲಿ ಅವ್ರನ್ನ ಮಾತಾಡಿಸ್ಬಾರ್ದು ಜಾಸ್ತಿ, ಮತ್ತೆ ಏನು ಕೇಳ್ತಾ ಇರ್ಬಾರ್ದು. ಏನಂತಾರೆ, ಆಫೀಸ್ಗೆ ಹೋಗೋ ಟೈಮ್ನಲ್ಲಿ ನನ್ನ ಹತ್ರನೂ ಕೂಡ ಬರಬೇಡ ನೀನು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಬರೀ ಆಫೀಸ್ ಕಡೆನೆ ಮೈಂಡ್ ಅಲ್ಲೇನು ಎತ್ತ ಅಂತ ಎಲ್ಲ ಅಲ್ಲೇ ಓಡ್ತಾ ಇರುತ್ತೆ. ನನ್ಗೆ ಅವಾಗ ಸ್ವಲ್ಪ ಕೋಪ ಬಂದ್ಬಿಡುತ್ತೆ, ನೀನು ಅಲ್ಲಿ ಬರಲೇಬೇಡ ನೀನು ಅಂತ ಹೇಳ್ತಾ ಇರ್ತಾರೆ, ಕೋಪ ಬರ್ತಾ ಇರುತ್ತೆ. ಸೊ ಎಲ್ರಿಗೂ ಹಂಗೆ ಅಲ್ವಾ? ಅಂದ್ರೆ ಈ ಸೋಮವಾರದಲ್ಲಿ ಸ್ಯಾಟರ್ಡೇ ಸಂಡೇ ರಜಾ ಇರುತ್ತೆ, ಆ ಟೈಮ್ನಲ್ಲಿ ಇವರು ಸೋಮವಾರ ಈ ಮಕ್ಳಿಗೆ ಹೆಂಗೆ ಸೋಮವಾರ ಬಂತು ಅಂದ್ರೆ ಬೆಳಿಗ್ಗೆ ಎದ್ದೇಳ್ಬೇಕಾ, ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಯ್ತಾ ಅನ್ನೋ ತರ ಇವ್ರಿಗೂ ಕೂಡ ಇವತ್ತಿನ ಮತ್ತೆ ಸ್ಟಾರ್ಟ್ ಆಯ್ತು ಆಫೀಸಿಂದು ಅನ್ನೋ ಹಂಗೆ ಇರ್ತಾರೆ. ನೋಡಿ, ನನ್ನ ಹತ್ರ ಇವಾಗ ಡೈಲಾಗ್ ಹೊಡಿದ್ರು, ನಿನ್ನ ಹತ್ರನೂ ಬರಬೇಡ ಅಂತ ಹೇಳಿದ್ರು ಹಂಗೆ. ಸೊ ಓಕೆ ಫ್ರೆಂಡ್ಸ್, ಹೀಗಿರುತ್ತೆ ನಮ್ದು ಬೆಳಗಿನ ದಿನಚರಿ. ಇನ್ನ ವ್ಲಾಗ್ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್. ಬಾಯ್ ಬಾಯ್. ಕೇಳ್ತೀನಿ ಕೇಳ್ತೀನಿ, ಹತ್ರ ಬರಬೇಡಿ ಅಂತ ಹೇಳಿದ್ರೆ ಕೇಳಿ ಅಂತೀರಾ? ಈಗ ಗೊತ್ತಾಯ್ತಾ ಏನಕ್ಕೆ ಇಷ್ಟ ಮಾಡಬೇಡ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಏನಾದ್ರು ಕೆಲಸ ಮಾಡ್ತಾ ಇರ್ಬೇಕಂದಾಗ ಫೋಕಸ್ಡ್ ಆಗಿರ್ಬೇಕು. ಫೋಕಸ್ಡ್ ಆಗಿಲ್ಲ ಅಂದ್ರೆ ನೋಡಿ ಪರಿಸ್ಥಿತಿ ಆಗೋದು. ಏನೋ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಡೆಡಿಕೇಶನ್ ಇಂದ ಮಾಡ್ಬೇಕು ಕೆಲಸ. ಇಲ್ಲಾಂದ್ರೆ ನೋಡಿ ತವ ನೋಡಿ ಹೇಗಾಗಿದೆ. ಅದಕ್ಕೆ ಹೇಳಿತ್ತು ಬೆಳಿಗ್ಗೆ ಹೊತ್ತು ನೋಡಿ ಅಲ್ಲಿ ಬ್ಲಾಗ್ ನ ಎಂಡ್ ಮಾಡೋಣ ಅನ್ಕೊಂಡು ಮಾತಾಡ್ಕೊಂಡು ನಿಂತಿದೆ. ಎಲ್ಲ ಎಲ್ಲ ಫುಲ್ಲು ಸಿಗೋಗಿದೆ, ಅಷ್ಟೊಂದು ಸಿಗೋಗಿದೆ. ಆ ಲೆವೆಲ್ ಮಾಮೂಲಿ ಐರನ್ ತವ ಆಗಿದ್ರೆ ಫುಲ್ ಸಿಗೋಗ್ಬಿಟ್ಟಿರ್ತಿತ್ತು. ಆದ್ರೆ ಪ್ರಾಬ್ಲಮ್ ಇಲ್ಲ, ಒಂದ್ ಸ್ವಲ್ಪ ಕೂಲ್ ಆದ್ಮೇಲೆ ಮತ್ತೆ ರೊಟ್ಟಿ ಹಾಕೊಂಡು ತಿಂತೀವಿ.
ಮಳೆ ತುಂಬಾ ಜೋರಾಗಿದೆ, ವ್ಲಾಗ್ ಎಂಡ್ ಮಾಡಿ. ಎಲ್ಲರನ್ನು ಕೇಳಿಸ್ಕೊಳ್ಳಿ, ಇವಳು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಆಫೀಸ್ ಹೋಗ್ಬೇಕು ಅಂತಂದ್ರೆ ನಂದು ಎಲ್ಲ ಹೆಂಗಾಯ್ತು ಅಡ್ವರ್ಟ್ ಆಯ್ತು, ನಿಮ್ದು ಹಂಗೆ ಅಡ್ವರ್ಟ್ ಆಗ್ಬೇಕು ಅಂತೇಳಿ ನೋಡಿ. ಮಳೆ ಬರ್ಲಿ, ನೀವು ಆಫೀಸ್ಗೆ ಹೋಗ್ಬಾರ್ದು, ಇವತ್ತು ಮನೆಯಿಂದ ಕೆಲಸ ಮಾಡ್ಬೇಕು ಅಂತೇಳಿ ಮಳೆ ಬರ್ಲಿ ಅಂತ ಹೇಳ್ಬಿಟ್ಟು ಹೇಳುದು. ಅದಕ್ಕೆ ಜೋರಾಗಿ ಮಳೆ ಬರ್ತಾ ಇದೆ ಅಲ್ಲಿ ನೋಡಿ, ಇಷ್ಟು ತರಗೂ ಜೋರಾಗಿ ಮಳೆ ಇರ್ಲಿಲ್ಲ, ಸಡನ್ ಜೋರ್ ಮಳೆ ಸ್ಟಾರ್ಟ್ ಆಗಿದೆ. ನಾನು ಹೇಳ್ದೆ ಮಳೆ ಬರ್ತಾ ಇದೆ, ಮನೆಯಿಂದಾನೇ ವರ್ಕ್ ಮಾಡಿ ಅಂತ ಹೇಳ್ದೆ, ಕೇಳಿಲ್ಲ. ಅದಕ್ಕೆ ಸೀದೋಗಿದ ತಕ್ಷಣ ಓಡ್ ಬಂದ್ರಲ್ಲ, ಏನೇನು ಡೈಲಾಗ್ ಹೊಡೆದ್ರು, ಅದಕ್ಕೋಸ್ಕರ ನೀವು ಇವತ್ತು ಆಫೀಸ್ಗೆ ಹೋಗ್ಬೇಕಾದ್ರೆ ಜೋರಾಗಿ ಮಳೆ ಬರ್ಲಿ ಅಂದ್ರೆ ಅದು ಇನ್ನು ಜೋರಾಗುತ್ತೆ ಮಳೆ. ಸೊ ಓಕೆ ಫ್ರೆಂಡ್ಸ್, ಇದೆಲ್ಲ ಕಾಮನ್ ಎಲ್ಲಾರ ಮನೆಯಲ್ಲೂ, ಸೊ ಫನ್ನಿ ಆಗಿ ತಗೊಳ್ಳಿ ಅಷ್ಟೇನೆ. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ನಾನು ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಬೈ.